ನಮಸ್ಕಾರ, ಎನ್ಎಂಸಿ ನ್ಯೂಸ್ಗೆ ಸ್ವಾಗತ. ನಾನು ಸಿದ್ದಕಟ್ಟೆ ಮಲ್ಲಿಕಾ ಅಜಿಶೆಟ್ಟಿ. ತುಳುನಾಡಿನ ಭಾಷೆ, ಸಾಹಿತ್ಯ, ಸಂಸ್ಕೃತಿ ಉಳಿಸುವಲ್ಲಿ ತುಳು ಸಿನಿಮಾಗಳು ಮಹತ್ವದ ಪಾತ್ರ ವಹಿಸುತ್ತಿದೆ ಎಂದು ಜಿಲ್ಲಾ ಉಸ್ತುವಾರಿ ಸಚಿವ ಶ್ರೀ ಬಿ ರಮಾನಾಥ ರೈ ಹೇಳಿದ್ದಾರೆ. ಮಂಗಳೂರಿನ ಪುರಭವನದಲ್ಲಿ ತುಳು ಚಲನಚಿತ್ರ ನಿರ್ಮಾಪಕರ ಸಂಘ ಆಯೋಜಿಸಿರುವಂತಹ ಪ್ರಥಮ ತುಳು ಫಿಲ್ಮ್ ಫೆಸ್ಟಿವಲ್ 2018 ಉದ್ಘಾಟನಾ ಸಮಾರಂಭದಲ್ಲಿ ಅವರು ಮಾತನಾಡಿದರು. ಸಂದೇಶಪೂರಕ ಸಿನಿಮಾಗಳ ಮೂಲಕ ಕೋಸ್ಟಲ್ ವುಡ್ ಇನ್ನಷ್ಟು ಪ್ರಕಾಶಮಾನವಾಗಿ ಬೆಳೆಯಲಿ ಎಂದು ಅವರು ಹೇಳಿದರು. ತುಂಬ ದಿನ ನನಾತು ಹೆಚ್ಚಿಗೆ ಫಿಲ್ಮ್ಗಳು ಬರ್ತದೆ. ಯಶಸ್ವಿ ಫಿಲ್ಮ್ ಈ ಒಂಜಿ ತುಳು ಭಾಷೆ ನಿರ್ಮಾಣ ಪ್ರೇಕ್ಷಕರನ್ನ ಒಂಜಿ ಅಭಿಮಾನಗೂ ಈ ತುಳು ಭಾಷೆ ಚಿತ್ರಗಳು ಆವಡಿಗೊಂಡಿನ ಅಪೇಕ್ಷೆ ಮತ್ತೊಂದು. ಕಾರ್ಯಕ್ರಮವನ್ನು ಕಾಲೇಜು ಸಮೂಹ ಸಂಸ್ಥೆಯ ಅಧ್ಯಕ್ಷ ಎಸ್ ಗಣೇಶ್ ರಾವ್ ಉದ್ಘಾಟಿಸಿ ಮಾತನಾಡಿ, ಕರಾವಳಿ ಕರ್ನಾಟಕದಲ್ಲಿ ತುಳು ಸಿನಿಮಾ ಹಬ್ಬ ಆಚರಿಸುತ್ತಿರುವುದರಿಂದ ತುಳುವರಿಗೆ ಹಳೆಯ ಕಾಲ ನೆನಪುಗಳನ್ನು ಮೆಲುಕು ಹಾಕಲು ಸಾಧ್ಯವಿದೆ ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಮೇಯರ್ ಕವಿತಾ ಸನಿಲ್, ಚಿತ್ರರಂಗದ ಗಣ್ಯರಾದ ರಿಚರ್ಡ್ ಕ್ಯಾಸ್ಟಲಿನೋ, ಡಾಕ್ಟರ್ ಸಂಜೀವ ದಂಡಕೇರಿ, ಸುಮನ್ ದಿವಕರ್, ಯಜ್ಞೇಶ್ ಬರ್ಕೆ, ತುಳು ಚಲನಚಿತ್ರ ನಿರ್ಮಾಪಕರ ಸಂಘದ ಅಧ್ಯಕ್ಷ ರಾಜೇಶ್ ಬ್ರಹ್ಮವರ್, ತುಳು ಚಲನಚಿತ್ರ ನಿರ್ಮಾಪಕರ ಸಂಘದ ಕಾರ್ಯದರ್ಶಿ ಸಚಿನ್ ಎಸ್, ಆರ್ಜೆ ಅನುರಾಗ್ ಮತ್ತಿತರರು ಉಪಸ್ಥಿತರಿದ್ದರು. ಹಳ್ಳಿ ಹೊಳೆ ಮತ್ತು ಕಮಲಶಿಲೆ ಗ್ರಾಮಗಳನ್ನು ಕುಂದಾಪುರ ತಾಲೂಕಿನಲ್ಲಿಯೇ ಉಳಿಸಿಕೊಳ್ಳಬೇಕು ಎಂದು ಆಗ್ರಹಿಸಿ ಕಮಲಶಿಲೆ ದೇವಳದ ಸಭಾಭವನದಲ್ಲಿ ಗ್ರಾಮಸ್ಥರಿಂದ ಪ್ರತಿಭಟನಾ ಸಭೆ ನಡೆಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಶಂಕರ ನಾರಾಯಣ ತಾಲೂಕು ಹೋರಾಟ ಸಮಿತಿಯ ಸಂಚಾಲಕ ಚಿಟ್ಟೆ ರಾಜಗೋಪಾಲ್ ಹೆಗಡೆ, ಬೈಂದೂರು ತಾಲೂಕನ್ನು ರಚನೆ ಮಾಡುವುದಕ್ಕೆ ನಮ್ಮ ಆಕ್ಷೇಪವಿಲ್ಲ. ಯಾವ ಯಾವ ಗ್ರಾಮವನ್ನು ಬಳಸಿಕೊಳ್ಳುತ್ತದೆ ಎನ್ನುವುದು ಮುಖ್ಯವಾಗುತ್ತದೆ. ಹಳ್ಳಿಹೊಳೆ ಗ್ರಾಮವನ್ನು ಕುಂದಾಪುರ ತಾಲೂಕಿನಲ್ಲಿ ಉಳಿಸದೆ ಹೋದಲ್ಲಿ ಈ ಗ್ರಾಮಸ್ಥರಿಗೆ ಅನ್ಯಾಯವಾಗುತ್ತದೆ ಎಂದು ಅವರು ಹೇಳಿದರು. ಗ್ರಾಮಸ್ಥರ ಪರವಾಗಿ ಮಾತನಾಡಿದ ಶಂಕರ ನಾರಾಯಣ ಯಡಿಯಾಳರು, ಹಳ್ಳಿಹೊಳೆಯನ್ನ ಕುಂದಾಪುರ ತಾಲೂಕಿನಲ್ಲಿ ಉಳಿಸಿಕೊಳ್ಳಬೇಕೆಂದು ಜನಪ್ರತಿನಿಧಿಗಳಿಗೆ ಅಧಿಕಾರಿಗಳಿಗೆ ಮನವಿಯನ್ನ ನೀಡಲಾಗಿದೆ. ಆದರೆ ಇಲ್ಲಿಯವರೆಗೆ ದೊಡ್ಡ ಮಟ್ಟದ ಹೋರಾಟವನ್ನು ನಾವು ಮಾಡಿಲ್ಲ. ಈಗ ಈ ಹೋರಾಟ ಕೊನೆಯ ಹಂತಕ್ಕೆ ಬಂದಿದ್ದು ದೊಡ್ಡ ಮಟ್ಟದ ಹೋರಾಟಕ್ಕೆ ಸಿದ್ಧಗೊಂಡಿದೆ ಎಂದು ಹೇಳಿದರು. ವೇದಿಕೆ ಮೇಲೆ ಪ್ರದೀಪ್ ಎಡಿಯಾಳ್, ಹಳ್ಳಿಹೊಳೆ ಗ್ರಾಮವನ್ನು ಕುಂದಾಪುರ ತಾಲೂಕಿನಲ್ಲಿ ಉಳಿಸಿ ಹೋರಾಟ ಸಮಿತಿಯ ಅಧ್ಯಕ್ಷ ಚಕ್ರೇಶ್ ಎಡಿಯಾಳ್, ಕಾರ್ಯದರ್ಶಿ ಗಣಪತಿ ಚಾತ್ರಾ ಮೊದಲಾದವರು ಉಪಸ್ಥಿತರಿದ್ದರು. ಮಂಗಳೂರಿನ ಎಯ್ಯಾಡಿ ಸಮೀಪದ ವಿಕೆ ಫರ್ನಿಚರ್ ಆ್ಯಂಡ್ ಎಲೆಕ್ಟ್ರಾನಿಕ್ಸ್ ಮಳಿಗೆಯಲ್ಲಿ ವಿಕೆ ಉತ್ಸವ ಪ್ರಯುಕ್ತ ಶಾಪ್ ಆ್ಯಂಡ್ ವಿನ್ ಲಕ್ಕಿ ಡ್ರಾ ನಡೆಯಿತು.
ದೀಪಾವಳಿ, ಕ್ರಿಸ್ಮಸ್ ಹಾಗೂ ಹೊಸ ವರ್ಷದ ಪ್ರಯುಕ್ತ ನಗರದ ವಿಕೆ ಫರ್ನಿಚರ್ ಆ್ಯಂಡ್ ಎಲೆಕ್ಟ್ರಾನಿಕ್ಸ್ ಮಳಿಗೆಯಲ್ಲಿ ಗ್ರಾಹಕರಿಗಾಗಿ ಆಯೋಜಿಸಲಾಗಿದ್ದ ಶಾಪ್ ಆ್ಯಂಡ್ ವಿನ್ ಇದರ ಲಕ್ಕಿ ಕೂಪನ್ ಡ್ರಾ ಮೂಲಕ ಅದೃಷ್ಟ ಗ್ರಾಹಕರನ್ನ ಆಯ್ಕೆಗೊಳಿಸಲಾಯಿತು. ಮೊದಲ ಬಹುಮಾನವಾಗಿ ನಾಗರಾಜ್ ಅವರು ರೆಡಿ ಗೋಕಾರನ್ನ ತನ್ನದಾಗಿಸಿಕೊಂಡರು. ದ್ವಿತೀಯ ಬಹುಮಾನವನ್ನ ಸಂತೋಷ್ ಪಡೆದುಕೊಂಡ್ರೆ ತೃತೀಯ ಬಹುಮಾನವನ್ನ ದಿನೇಶ್ ಪಡೆದುಕೊಂಡ್ರು. ಒಟ್ಟು 9 ಮಂದಿ ಅದೃಷ್ಟಶಾಲಿಗಳಾಗಿದ್ದಾರೆ. ಅದೃಷ್ಟಶಾಲಿ ವಿಜೇತರನ್ನು ಕೆನರಾ ಬ್ಯಾಂಕ್ನ ಚೀಫ್ ಮ್ಯಾನೇಜರ್ ನಾಗರಾಜ್ ಶೆಣೈಯವರು ಆಯ್ಕೆಗೊಳಿಸಿದರು. ಬಳಿಕ ಮಾತನಾಡಿದ ಅವರು, ಸ್ಪರ್ಧಾತ್ಮಕ ಯುಗದಲ್ಲಿ ಉದ್ದಿಮೆಯನ್ನ ಆರಂಭಿಸಿಕೊಂಡಿರುವುದು ಒಳ್ಳೆಯ ಬೆಳವಣಿಗೆ ಅಂತ ಹೇಳಿದರು. ಈಗ ನೀವು ನೋಡ್ತಾ ಹೋದ್ರೆ ಮಂಗಳೂರಲ್ಲಿ ಎಲ್ಲೇ ಹೋದ್ರು ವಿಕೆ ಬ್ರ್ಯಾಂಡ್ ನಿಮಗೆ ಕಂಡು ಬರ್ತದೆ. ಅದಕ್ಕೆ ಕಾರಣ ಅವರ ಒಂದು ದೂರದರ್ಶಿತ್ವ ಮತ್ತು ಮಾರ್ಕೆಟಿಂಗ್ ಮಾಡುವ ಒಂದು ಸ್ಟೈಲ್. ಸೊ ಇದರಿಂದಾಗಿ ಈಗಿನ ಕಾಂಪಿಟೇಟಿವ್ ವರ್ಲ್ಡ್ ಅಲ್ಲಿ ಅವರು ಇಷ್ಟೊಂದು ಒಳ್ಳೆ ರೀತಿಯಿಂದ ಬಿಸ್ನೆಸ್ ಮಾಡ್ತಾ ಇರೋರು, ಅವರಿಗೆ ಎಲ್ಲ ಸ್ಟೇಸ್ ಅವರಿಗೆ ಹೋಗುತ್ತೆ. ಮತ್ತೆ ಅವರೊಟ್ಟಿಗೆ ನಾವು ಅಸೋಸಿಯೇಟ್ ಆಗಿರೋದು ನಮ್ಗೆ ಹೆಮ್ಮೆ ಅನ್ಸುತ್ತೆ. ಸೊ ಈ ವಿಕೆ ಉತ್ಸವಕ್ಕೆ ನಾನು ಶುಭ ಹಾರೈಸ್ತಾ ಈ ಮೆಗಾ ಸೇಲ್ ತುಂಬಾ ಗ್ರ್ಯಾಂಡ್ ಆಗಿ ಆಗಲಿ. ಈ ಸಂದರ್ಭದಲ್ಲಿ ಕೆನರಾ ಬ್ಯಾಂಕ್ನ ಸೀನಿಯರ್ ಮ್ಯಾನೇಜರ್ ಸಂತೋಷ್ ಕುಮಾರ್, ನಿವೃತ್ತ ಬ್ಯಾಂಕ್ ಅಧಿಕಾರಿ ಎಎಸ್ ಭಟ್, ವಿಕೆ ಫರ್ನಿಚರ್ ಆ್ಯಂಡ್ ಎಲೆಕ್ಟ್ರಾನಿಕ್ನ ಮಾಲಕ ವಿಠಲ್ ಕುಲಾಲ್ ಮತ್ತಿತರರು ಉಪಸ್ಥಿತರಿದ್ದರು. ಶರಸಾಲಿಯಾನ್, ವಿಫೋರ್ ನ್ಯೂಸ್, ಮಂಗಳೂರು. ಮಂಗಳೂರಿನ ಪದವು ಮೈದಾನದಲ್ಲಿದ್ದ ವಿವೇಕಾನಂದ ಸ್ಪೋರ್ಟ್ಸ್ ಕ್ಲಬ್ನ ಧ್ವಜಸ್ತಂಭವನ್ನು ಹಾನಿ ಮಾಡಿರುವುದನ್ನು ಆಕ್ಷೇಪಿಸಿ ಕದ್ರಿ ಠಾಣೆಯಲ್ಲಿ ದೂರು ದಾಖಲು ಮಾಡಲಾಗಿದೆ ಎಂದು ಮಂಗಳೂರು ನಗರ ಬಿಜೆಪಿ ಅಧ್ಯಕ್ಷ ವೇದವ್ಯಾಸ ಕಾಮತ್ ಹೇಳಿದ್ದಾರೆ. ಈ ಗ್ರೌಂಡ್ ಅನ್ನು ಈ ಹಿಂದೆ ಸರ್ಕಾರದ ಕಡೆಯಿಂದ ಇದಕ್ಕೆ ಶಾಲೆಯ ಮಕ್ಕಳಿಗೆ ಆಡಲು ಅವಕಾಶ ಇರಬೇಕು ಅಂತ ಹೇಳೋ ದೃಷ್ಟಿಯಲ್ಲಿ, ಅವರಿಗೆ ಆಡಲು ವಂಚಿತರಾಗಬಾರ್ದು ಅಂತ ಹೇಳೋ ದೃಷ್ಟಿಯಲ್ಲಿ ಆಡಲು ಕೊಟ್ಟಂಥ ಗ್ರೌಂಡ್ ಬಿಟ್ಟರೆ ಇದು ಇವತ್ತಿಗೂ ಕೂಡ ಈ ಗ್ರೌಂಡ್ ಏನಿದೆ ಸರ್ಕಾರದ ಕೈಯಲ್ಲಿದೆ. ಏನು ನೀವು ದಾಖಲೆಗಳನ್ನು ತೆಗೆದ್ರೆ ಸರ್ಕಾರ ಕೈಯಲ್ಲಿದೆ. ಆದರೆ ಸರ್ಕಾರದ ಕೈಯಲ್ಲಿದ್ದ ನಂತರ ಇಲ್ಲಿ ಯಾವುದೇ ರೀತಿಯ ಡೆವಲಪ್ಮೆಂಟ್ಗಳಾಗಬಹುದು, ಇಲ್ಲ ಯಾವುದೇ ರೀತಿಯ ಕಟ್ಟಡಗಳನ್ನು ಕಟ್ಟುವಂಥದ್ದು, ಇದರ ಯಾವುದನ್ನು ತೆಗೆಯುವಂಥದ್ದು ಮಾಡಬಾರ್ದು ಅಂಥೇಳಿ ಹೈಕೋರ್ಟಿನಲ್ಲಿ ಸ್ಟೇ ಆರ್ಡರ್ ಇಲ್ಲಿಯ ಸ್ಥಳೀಯರಾದ ಮತ್ತು ಸ್ಥಳೀಯ ಸಂಘ ಸಂಸ್ಥೆ ಏನು ವಿವೇಕಾನಂದ ಕ್ಲಬ್ ಇದೆ ಅದರ ಮುಖಾಂತರ ಅವರು ಕೋರ್ಟಿನಿಂದ ತಂದಿದ್ದಾರೆ. ಹಾಗಿರುವಾಗ ಇವತ್ತು ಅಚಾನಕ್ ಬಂದು ಈ ಒಂದು ಶಾಲೆಯ ಕಡೆಯಿಂದ ಈ ಒಂದು ಧ್ವಜಸ್ತಂಭವನ್ನು ಕೆಡವಿ ಈ ಒಂದು ಪರಿಸರವನ್ನು ಈ ಇಲ್ಲಿಯ ಸಾರ್ವಜನಿಕರಿಗೆ ಮತ್ತು ಕ್ಲಬ್ಬಿನ ಜನರಿಗೆ ಮತ್ತು ಇವಾಗಿನ ಈ ಗ್ರೌಂಡನ್ನು ಯಾರು ಅವಲಂಬಿತರಾಗಿದ್ದರೆ ಅವರಿಗೆಲ್ಲರಿಗೆ ದುಃಖವಾಗಿದೆ. ಈ ವಿಷಯದಲ್ಲಿ ಕ್ಲಬ್ಬಿನವರು ಹಲವಾರು ವರ್ಷಗಳಿಂದ ಕೋರ್ಟಿನಲ್ಲಿ ಏನು ಕೇಸನ್ನು ಮಾಡಿರ್ತಾರೆ. ಮಂಗಳೂರಿನ ಉರುವ ವೇಲ್ಸ್ ಪೇಟೆ ಸಮೀಪ ಶ್ರೀ ಸರ್ವೇಶ್ವರ ಭಜನಾ ಮಂಡಳಿ ಬೊಬ್ಬುಸ್ವಾಮಿ ಕ್ಷೇತ್ರದಲ್ಲಿ 56ನೇ ವರ್ಷದ ವಾರ್ಷಿಕ ಏಕಾಹ ಭಜನಾ ಮಂಗಲೋತ್ಸವ ನಡೆಯಿತು. 56ನೆಯ ವರ್ಷದ ವಾರ್ಷಿಕ ಏಕಾಹ ಭಜನಾ ಮಂಗಲೋತ್ಸವಕ್ಕೆ ಪಾಲಿಕೆ ಸದಸ್ಯ ಪ್ರಕಾಶ್ ಬಿ ಸಾಲಿಯನ್ ದೀಪ ಪ್ರಜ್ವಲನಗೊಳಿಸಿದರು. ವೀರ ವೆಂಕಟೇಶ್ ಭಜನಾ ಮಂಡಳಿ ರಥಬೀದಿಯವರ ಭಜನಾ ಸಂಕೀರ್ತನದೊಂದಿಗೆ ಪ್ರಾರಂಭಗೊಂಡಿತು.
ರವಿವಾರ ಬೆಳಿಗ್ಗೆ ಸೂರ್ಯೋದಯ 7 ಗಂಟೆಗೆ ಮಂಗಳಾಚರಣೆಯೊಂದಿಗೆ ಸಂಪನ್ನಗೊಳ್ಳಲಿದೆ. ವಾರ್ಷಿಕ ಏಕಾಹ ಭಜನಾ ಪ್ರಯುಕ್ತ ಶ್ರೀ ಸರ್ವೇಶ್ವರ ಭಜನಾ ಮಂಡಳಿ ಬೊಬ್ಬುಸ್ವಾಮಿ ಕ್ಷೇತ್ರವು ಹೂವಿನ ಅಲಂಕೃತದಿಂದ ಕಂಗೊಳಿಸಿತು. ಈ ಸಂದರ್ಭದಲ್ಲಿ ಅಧ್ಯಕ್ಷ ಬಾಲಕೃಷ್ಣ ಕುಂದರ್, ಉಪಾಧ್ಯಕ್ಷ ಶರತ್ ಊರ್ವ, ಕಾರ್ಯದರ್ಶಿ ನಿತಿನ್ ಕುಮಾರ್, ಜೊತೆ ಕಾರ್ಯದರ್ಶಿ ಅಶ್ವಿನ್ ಕುಮಾರ್ ಮತ್ತಿತರರು ಉಪಸ್ಥಿತರಿದ್ದರು. ಹತ್ಯೆಯಾಗಿರುವ ದೀಪಕ್ ರಾವ್ ನಿವಾಸಕ್ಕೆ ಸಂಸದ ನಳಿನ್ ಕುಮಾರ್ ಕಟೀಲ್ ಭೇಟಿ ನೀಡಿದ್ದಾರೆ. ಈ ವೇಳೆ ದೀಪಕ್ ಕುಟುಂಬಕ್ಕೆ ನಳಿನ್ ಸಾಂತ್ವನ ಹೇಳಿದರು. ಈ ಸಂದರ್ಭ ಮಾಧ್ಯಮದೊಂದಿಗೆ ಮಾತನಾಡಿದ ಅವರು, ಮುಖ್ಯಮಂತ್ರಿ ಹೋದಲ್ಲೆಲ್ಲ ಹತ್ಯೆಗಳಾಗುತ್ತಿವೆ, ಜಿಹಾದಿ ಶಕ್ತಿಗಳಿಗೆ ಬಲ ತುಂಬುವ ಕಾರ್ಯವನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮಾಡುತ್ತಿದ್ದಾರೆ ಎಂದು ಆರೋಪಿಸಿದರು. ಸಿಎಂ ಎಲ್ಲೆಲ್ಲಿ ಹೋಗ್ತಾರೋ ಅಲ್ಲಿ ಹತ್ಯೆ ಮಾಡ್ತೀನಿ. ಸಿಎಂ ಎಲ್ಲಿ ಬರ್ತಾ ಇರಬೇಕಾದ್ರೆ ಶರತ್ ಮಾಡಿವಾಳ ಹತ್ಯೆ ಆಗಿತ್ತು. ಸಿಎಂ ಮೊನ್ನೆ ಹೊನ್ನಾವರಕ್ಕೆ ಹೋದ್ರು ಮೇಸ್ತಾನ ಹತ್ಯೆ, ಪರೇಶ್ ಮೇಸ್ತಾನ ಹತ್ಯೆ ಆಯ್ತು. ಇಲ್ಲಿ ಇನ್ನು ಬಂದಾಗ ಯಾರು ಹತ್ಯೆ ಆಗ್ತಾವೆ? ನಮ್ಗೆ ಈಗಾಗಲೇ ಪ್ರಾರಂಭದಲ್ಲಿ ಆಗಿದೆ ಹೇಳಿದ್ರೆ, ಸಿಎಂ ಹೋಗುವಲ್ಲೆಲ್ಲ, ಮುಖ್ಯಮಂತ್ರಿಗಳು ಹೋಗುವಲ್ಲೆಲ್ಲ ಹತ್ಯೆ ಮಾಡತಕ್ಕಂಥ ಮಾನಸಿಕತೆ ಅವರಿಗೆ ಧೈರ್ಯಗಳು ಬರ್ತದೆ, ಅವರಂಥ ಹೇಳಿಕೆಗಳನ್ನು ಕೊಡ್ತಾರೆ ಅಂತ ವಿಶ್ವಾಸವನ್ನು ತುಂಬುತ್ತಾರೆ ಅವರಿಗೆ. ಹಾಗೆ ಇನ್ನು ಯಾಕೆ ಬರ್ತಾರೆ, ಇನ್ನೊಂದು ಬಲಿದಾನ ತೊಗೊಳ್ಳಿಕ್ಕೆ ಬರ್ತಾರೆ ಅಂತ ನನಗೆ ಭಯ ಆಗಿದೆ. ಅವರು ಬರೋದು ಬೇಡ ಅಂತ ನಮ್ಮದು ಹೋರಾಟ. ನೋಡಿ, ರಾಜ್ಯ ಸರ್ಕಾರ ಬರೆದಾಕಬೇಕು, ನಮ್ಮಲ್ಲಿ ಎಲ್ಲ ರಾಜ್ಯ ಸರ್ಕಾರಗಳು ಬರೆದು ಕೊಡಬೇಕು. KFD ಮತ್ತು PFI ಅತಿ ಹೆಚ್ಚು ಕೆಲಸ ಮಾಡತಕ್ಕಂಥ ಕರ್ನಾಟಕ ಮತ್ತು ಕೇರಳದಲ್ಲಿ ಎರಡೂ ಸರ್ಕಾರಕ್ಕೆ ನಾವು ಹೇಳಿದ್ದೇವೆ, ರಾಜ್ಯ ಸರ್ಕಾರದ ಒಂದು ಕಲಿಸಿ, ನಮ್ಮ ರಾಜ್ಯದಲ್ಲಿ ನಮ್ಮ ಆಡಳಿತ ಮಾಡಲಿಕ್ಕೆ ಬಿಡುವುದಿಲ್ಲ, ಇಂಥವರಿದ್ದಾರೆ ನಿಷೇಧ ಮಾಡಿ ಅಂತ ಇವ್ರು ಬರೆದು ಕೊಡಲಿ. ಮಾಡ್ತಾರೆ ಕೇಂದ್ರ ಸರ್ಕಾರ, ಮಾಡೋದನ್ನು ನಾವು ಮಾಡ್ತೇವೆ. ಅದಕ್ಕೆ ಕಾನೂನು ರೀತಿಯದ್ದಿದೆ, ಕೇಳಬೇಕು ಗೃಹ ಇಲಾಖೆಯಿಂದ ಮಾಹಿತಿ ತಗೊಳ್ಳಿ. ಯಾಕಂದರೆ ಇದು 3-tier ಸರ್ ಇದಿರುವಂಥದ್ದು ನೇರ ಎಲ್ಲ ನಾಳೆ ಏಕಾಏಕಿ ಮಾಡಿದರೆ ಕೇಂದ್ರದವರು ಹಸ್ತಕ್ಷೇಪ ಮಾಡ್ತಾರೆ ಅಂತ ಇವರೇ ಘೋಷಣೆ ಮಾಡ್ತಾರೆ. ಅದಕ್ಕೋಸ್ಕರ ಇವ್ರ ಜವಾಬ್ದಾರಿಯನ್ನು ನಿಭಾಯಿಸಲಿ. ಇವರು ಯಾಕೆ ಅವರನ್ನು ಹತ್ತಿರ ಕೂತ್ಕೊಂಡು ಮಾಲೆ ಹಾಕಬೇಕು? ಯಾಕೆ ಅವರನ್ನು ಹತ್ಕೊಂಡು ಊಟ ಮಾಡಬೇಕು? ಯಾಕೆ ಅವರ ಹತ್ತಿರ ಕೂತ್ಕೊಂಡು ಸನ್ಮಾನಗಳನ್ನು ತಗೊಳ್ಬೇಕು? ಈ ವೇಳೆ ಮಾಜಿ ಸಚಿವ ಕೃಷ್ಣ ಜೆ ಪಾಲಿಮಾರ್, ಬಿಜೆಪಿ ಮುಖಂಡರಾದ ವೇದವ್ಯಾಸ ಕಾಮತ್, ಡಾಕ್ಟರ್ ವೈ ಭರತ್ ಶೆಟ್ಟಿ, ಸತ್ಯಜಿತ್ ಸುರತ್ಕಲ್ ಮತ್ತಿತರರು ಉಪಸ್ಥಿತರಿದ್ದರು. ಉಪ್ಪಳ ಮಂಗಲ್ಪಾಡಿ ಗ್ರಾಮ ಪಂಚಾಯತ್ ಕುಬಣೂರಿನಲ್ಲಿರುವ ತ್ಯಾಜ್ಯ ಸಂಸ್ಕರಣಾ ಕಾರ್ಖಾನೆ ಸೊಳ್ಳೆಗಳ ಉತ್ಪಾದನಾ ಕೇಂದ್ರವಾಗಿದೆ. ಇದರಿಂದಾಗಿ ಸ್ಥಳೀಯ ನಾಗರಿಕರು ತೊಂದರೆ ಅನುಭವಿಸುತ್ತಿದ್ದಾರೆ. ಉಪ್ಪಳ ಮಂಗಲ್ಪಾಡಿ ಗ್ರಾಮ ಪಂಚಾಯತ್ ಕುಬಣೂರಿನಲ್ಲಿರುವ ಸಂಸ್ಕರಣಾ ಕಾರ್ಖಾನೆ ಇದೀಗ ಸೊಳ್ಳೆಗಳ ತಾಣವಾಗಿ ಬೆಳೆಯುತ್ತಿದೆ. ಕಾರ್ಖಾನೆಯ ಮೇಲ್ಭಾಗ ತುಕ್ಕು ಹಿಡಿದು ಮುರಿದು ಬೀಳುವ ಸ್ಥಿತಿಯಲ್ಲಿದೆ. ಪಂಚಾಯತ್ನ ಅಧೀನದಲ್ಲಿ 2 ಎಕರೆ 65 ಸೆಂಟ್ಸ್ ಸ್ಥಳವಿದ್ದು ಕಾರ್ಖಾನೆಯ ಸುತ್ತ ಭಾಗ ಪೊದೆಗಳಿಂದ ಆವರಿಸಿಕೊಂಡಿದೆ. ಅಧಿಕಾರಿ ಹಾಗೂ ಜನಪ್ರತಿನಿಧಿಗಳು ಇತ್ತ ಗಮನ ಹರಿಸದೆ ಬೇಜವಾಬ್ದಾರಿತನ ತೋರಿಸುತ್ತಿದ್ದಾರೆ ಎಂಬ ಆರೋಪ ಸಾರ್ವಜನಿಕ ವಲಯದಲ್ಲಿ ಕೇಳಿಬರುತ್ತಿದೆ. ರಾಜ್ಯ ಸರ್ಕಾರ ನವ ಕೇರಳ ಎಂಬ ಹೆಸರಿನಲ್ಲಿ ತ್ಯಾಜ್ಯಮುಕ್ತ ಕೇರಳವನ್ನಾಗಿ ಬಯಸುತ್ತಿರುವಾಗ ಸ್ಥಳೀಯ ಜನಪ್ರತಿನಿಧಿಗಳು ಈ ಯೋಜನೆಗೆ ಸಹಕಾರ ನೀಡದೆ ತಮ್ಮದೇ ಆದ ನಿಲುವಿನಲ್ಲಿ ಸಾಗುತ್ತಿರುವುದು ಸಾಮಾನ್ಯ ಜನತೆಯನ್ನ ಇನ್ನಷ್ಟು ಸಂಕಷ್ಟಕ್ಕೆ ಕೊಂಡೊಯ್ಯುತ್ತಿದೆ. ರೆಹಮಾನ್ ಉದ್ಯಾವರ, ವಿಪೋ ನ್ಯೂಸ್ 24/7, ಮಂಜೇಶ್ವರ. ಮಾಡಿಲ ಶ್ರೀ ಮಹಾಲಕ್ಷ್ಮಿ ಕ್ಷೇತ್ರದಲ್ಲಿ February 18-25 ತನಕ ನಡೆಯಲಿರುವ ಅಷ್ಟಪವಿತ್ರ ನಾಗಮಂಡಲೋತ್ಸವದ ಆಮಂತ್ರಣ ಪತ್ರಿಕೆ ಬಿಡುಗಡೆಗೊಂಡಿತು. ಮಾಡಿಲ ಶ್ರೀ ಮಹಾಲಕ್ಷ್ಮಿ ಕ್ಷೇತ್ರದಲ್ಲಿ February 18-25 ನಡೆಯಲಿರುವ ಅಷ್ಟಪವಿತ್ರ ನಾಗಮಂಡಲೋತ್ಸವ, ಶ್ರೀನಿವಾಸ ಕಲ್ಯಾಣೋತ್ಸವ, ಪ್ರತಿಷ್ಠಾ ವರ್ಧಂತೋತ್ಸವ, ಬಚನೋತ್ಸವ ಹಾಗೂ ಮಹಿಳಾ ಸಮಾವೇಶದ ಆಮಂತ್ರಣಾ ಪತ್ರಿಕೆಯನ್ನು ಕ್ಷೇತ್ರ ಧರ್ಮಸ್ಥಳದಲ್ಲಿ ಧರ್ಮಾಧಿಕಾರಿ ಡಾ ಡಿ ವೀರೇಂದ್ರ ಹೆಗಡೆಯವರು ಮಾಡಿಲ ಶ್ರೀ ಮೋಹನದಾಸ ಪರಮಹಂಸ ಸ್ವಾಮೀಜಿಗಳ ಉಪಸ್ಥಿತಿಯಲ್ಲಿ ಬಿಡುಗಡೆಗೊಳಿಸಿದರು.
ಈ ಸಂದರ್ಭ ಮಾತನಾಡಿದ ಅವರು, ಶ್ರೀ ಮೋಹನ್ದಾಸ ಸ್ವಾಮೀಜಿಯವರು ಕಳೆದ 17 ವರ್ಷಗಳಲ್ಲಿ ಮಾಣಿಲಾ ಕ್ಷೇತ್ರದ ಸಾನ್ನಿಧ್ಯವನ್ನ ಬೆಳೆಸಿದ್ದಾರೆ. ಶೂನ್ಯದಿಂದ ಸೃಷ್ಟಿಯಾದ ಸ್ಥಳ ಇಂದು ಅವರ ನಿರಂತರ ಪ್ರಯತ್ನದ ಫಲವಾಗಿ ಪವಿತ್ರ ಸಾನ್ನಿಧ್ಯವಾಗಿ ಬೆಳೆದಿದೆ ಎಂದು ಹೇಳಿದ್ರು. ಯಾವುದೇ ಕ್ಷೇತ್ರದ ಸಾನ್ನಿಧ್ಯ ಉಳಿಯಬೇಕಾದ್ರೆ ಪೂಜೆ, ಹೋಮ, ಉತ್ಸವಗಳು ನಡೆಯುತ್ತಿರಬೇಕು. ಆ ಕಾರಣಕ್ಕಾಗಿ ಮಾಣಿಲಾ ಕ್ಷೇತ್ರದಲ್ಲಿ ಮತ್ತೊಮ್ಮೆ ನಾಗಮಂಡಲೋತ್ಸವ ನಡೆಯುತ್ತಿದೆ ಎಂದು ಹೇಳಿದ್ರು. ಕ್ಷೇತ್ರವನ್ನು ಶ್ರೀ ಶ್ರೀ ಮೋಹನ್ದಾಸ್ ಸ್ವಾಮಿ ಪರಮಹಂಸ ಸ್ವಾಮೀಜಿಯವರು ಕಳೆದ 17 ವರ್ಷದಲ್ಲಿ ಆ ಸಾನ್ನಿಧ್ಯವನ್ನು ಬೆಳೆಸಿದ್ದಾರೆ. ಶೂನ್ಯದಿಂದ ಸೃಷ್ಟಿಯಾದಂಥ ಈ ಕ್ಷೇತ್ರ ಇವತ್ತು ಅವರ ನೇತೃತ್ವದಲ್ಲಿ, ಅವರ ಪ್ರಯತ್ನದಲ್ಲಿ, ಅವರ ಸಾಧನೆಯಲ್ಲಿ, ಅವರ ತಪಸ್ಸಿನಲ್ಲಿ ಇವತ್ತು ಕ್ಷೇತ್ರವಾಗಿ ಬೆಳಗಿದೆ. ಸಾನ್ನಿಧ್ಯ ಇರಬೇಕಾದ್ರೆ ವಿವಿಧ ರೀತಿಯ ಹೋಮಗಳು ಮತ್ತು ಅನೇಕ ರೀತಿಯ ಪೂಜೆಗಳು, ಉತ್ಸವಗಳು, ಆಚಾರ ವಿಚಾರಗಳು ನಡೀಬೇಕಾಗುತ್ತೆ. ಹಾಗಾಗಿ ಈ ವರ್ಷ ಮತ್ತೆ ಅವರು ನಾಗಮಂಡಲ ಸೇವೆ ಮತ್ತು ಅನೇಕ ಉತ್ಸವಗಳನ್ನು ಏರ್ಪಡಿಸಿಕೊಂಡಿದ್ದಾರೆ. ಈ ಸಂದರ್ಭ ನಾಗಮಂಡಲೋತ್ಸವ ಸಮಿತಿಯ ಪ್ರಧಾನ ಕಾರ್ಯದರ್ಶಿ ಉಮೇಶ್ ಪಿಕೆ, ಸಾಂಸ್ಕೃತಿಕ ಸಮಿತಿಯ ಸಂಚಾಲಕ ಮಂಜು ವಿಟ್ಲ, ಅತಿಥಿ ಸತ್ಕಾರ ಸಮಿತಿಯ ಸಂಚಾಲಕ ಚಂದ್ರಶೇಖರ ಎಸ್ ತುಂಬೆ, ಪ್ರಮುಖರಾದ ಪುರುಷೋತ್ತಮ ಪೂಜಾರಿ, ರಾಜೇಶ್ ಕೆಪಿ, ರಾಮ್ ಮೂಲ್ಯ, ಯೋಗೀಶ್ ನಾಯಕ್ ಮತ್ತಿತರರು ಉಪಸ್ಥಿತರಿದ್ದರು. ಸಂದೀಪ್ ಸಾಲಿಯನ್, ವಿಫೋ ನ್ಯೂಸ್ ಟ್ವೆಂಟಿ ಫೋರ್ ಸೆವೆನ್, ಬಂಟ್ವಾಳ. ಇಲ್ಲಿಗೆ ಇಂದಿನ ಎನ್ಎಂಸಿ ವಾರ್ತೆಗಳು ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ ಎನ್ಎಂಸಿ ನ್ಯೂಸ್.